ಕೆಮ್ಮದಾಗ, ನಕ್ಕದಾಗ ಅಥವಾ ಜೋರಾಗಿ ಸೀನದಾಗ ಸ್ವಲ್ಪ ಮಟ್ಟಿಗೆ ಮೂತ್ರ ಹೊರಗಡೆ ಬರೋ ಹಾಗೆ ಆಗುತ್ತೆ. ಇದನ್ನ ನಾವು ಸ್ಟ್ರೆಸ್ ಇನ್ಕಾಂಟಿನೆನ್ಸ್ ಅಂತ ಹೇಳ್ತೀವಿ. ಇದು ಮೂತ್ರಕೋಶ ಅಥವಾ ಮೂತ್ರಕೋಶದ ಕವಾಟ ಸರಿಯಾಗಿ ಇದನ್ನ ಮುಚ್ಚಿಕೊಳ್ಳಿಲ್ಲ ಅಂತ ಅಂದಾಗ, ಸ್ವಲ್ಪ ಮಟ್ಟಿಗೆ ಹೊಟ್ಟೆನಲ್ಲಿ ಒಂದು ಒತ್ತಡ ಜಾಸ್ತಿ ಆದಾಗ ಒಂದು ಸ್ವಲ್ಪ ಮೂತ್ರ ಹೊರಗೆ ಬರೋ ಹಾಗೆ ಆಗ್ಬೋದು. ಇದು ಯಾವಾಗ್ಲಾದ್ರೂ ಒಮ್ಮೆ ಆಗಿ ಅದು ಅಲ್ಲಿಗೇನೆ ಸರಿ ಹೋದ್ರೆ ಅದು ಅಷ್ಟು ತೊಂದರೆ ಇರೋದಿಲ್ಲ. ಆದ್ರೆ ಪದೇ ಪದೇ ಅವ್ರಿಗೆ ಈ ರೀತಿ ಆಗ್ತಾ ಇದ್ದಾಗ ಅದಕ್ಕೆ ಕೆಲವು ಕಾರಣಗಳಿರುತ್ತೆ. ಮತ್ತೆ ಇದರಿಂದ ಅವರಿಗೆ ಮುಜುಗರದ ಸಂದರ್ಭಗಳು ಬರುವಂತ ಸಾಧ್ಯತೆಗಳಾಗತ್ತೆ. ಹೊರಗಡೆ ಇರ್ಬೇಕಾದ್ರೆ, ಹೊಸ ಸೀರೆ ಉಟ್ಕೊಂಡಿದ್ದಾಗ, ಹೊರಗಡೆ ಡ್ರೆಸ್ ಮಾಡ್ಕೊಂಡು ಹೋದಾಗ ಇದು ಒಂದು ಮುಜುಗರದ ಭಾವನೆಗೆ ಕಾರಣ ಆಗತ್ತೆ. ನಿಮ್ಮಲ್ಲಿ ಯಾವುದಾದ್ರೂ ಪ್ರಶ್ನೆ ಇದ್ರೆ ಈ ದೂರವಾಣಿ ಸಂಖ್ಯೆಗೆ ಕಳುಹಿಸಿಕೊಡಿ.